ಶ್ರೀ ಹನುಮಗಿರಿ ಕ್ಷೇತ್ರದಲ್ಲಿ ದೇಶಪೂಜನಾ ಕಲ್ಪನೆಯ ಶ್ರೀ ಭಾರತಿ ಅಮರಜ್ಯೋತಿ ಮಂದಿರ ಅಮರಗಿರಿ ಮೈತೆಲೆದು ನಿಂತಿದೆ. ಹನುಮಗಿರಿಯನ್ನ ಫೆಬ್ರವರಿ 11 ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಉದ್ಘಾಟಿಸಲಿದ್ದಾರೆ. ಈ ಹಿನ್ನೆಲೆ ಸುದ್ದಿಗೋಷ್ಠಿ ನಡೆದಿದ್ದು, ಶಾಸಕ ಸಂಜೀವ ಮಠಂದೂರ್ ನೇತೃತ್ವದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಭವ್ಯ ಕಲ್ಪನೆಯ ಅಮರಗಿರಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ನೀಡಿ ಫೆಬ್ರವರಿ 11 ನಡೆಯುವ ಸಂಪೂರ್ಣ ಕಾರ್ಯಕ್ರಮದ ಮಾಹಿತಿ ನೀಡಿದ್ದಾರೆ. ಇನ್ನು ಅಮರಗಿರಿಯು ಶ್ರೀ ಭಾರತಿ ಅಮರಗಿರಿ ಮಂದಿರ, ವಂದೇ ಮಾತರಂ ಶಿಲಾಫಲಕ ಯೋಧನಾ ಪ್ರತಿಮೆ, ಅಷ್ಟಭುಜಾಕೃತಿಯ ಆಲಯವನ್ನ ಹೊಲಹೊಕ್ಕಾಗ ಶ್ವೇತವರ್ಣದ ಅಮೃತ ತಲೆಯ ಭಾರತ ಮಾತೆಯ ಅರಡಿ ಎತ್ತರದ ಅಮೃತ ಶಿಲೆಯ ವಿಗ್ರಹ, ಆಂಜನೇಯ ಮತ್ತು ಪಾರ್ವತಿ ಪರಮೇಶ್ವರರ ನೆಲೆ, ಭಾರತ ಮಾತೆಯ ಎಡಬಲಗಳಲ್ಲಿ 3 ಅಡಿ ಎತ್ತರದ ರೈತ ಮತ್ತು ಯೋಧರ ಪ್ರತಿಮೆಗಳು, ದೇಶಕ್ಕೆ ಅನ್ನ ನೀಡುವ ರೈತ ಮತ್ತು ಗಡಿಗಳಲ್ಲಿ ಕಾವಲು ಕಾಯುವ ಯೋಧ ದೇಶದ ಉಸಿರೆಂಬ ಸಂಕೇತವಾಗಿ ಸ್ಥಾಪಿಸಲಾಗಿದೆ. ಇನ್ನು ಭಾರತಾಂಬೆಯ ಎದುರಿಗೆ ಅಮರ್ ಜವಾನ್ ಸ್ಮಾರಕ ಶಿಲೆ, ಸೂರ್ಯೋದಯದ ಕಲ್ಪನೆಯ ರಚನೆಗಳು ಬೇರೆಯೇ ಲೋಕಕ್ಕೆ ಕರೆದೊಯ್ಯುತ್ತಿದೆ. ಇನ್ನು ಮೇಲ್ಭಾಗದಲ್ಲಿ ಭಾರತವನ್ನ ಕಟ್ಟಿದ ವೀರ ಸೇನಾನಿಗಳ ಕೆತ್ತನೆ ಶಿಲ್ಪಗಳು ಇತಿಹಾಸವನ್ನ ಕಣ್ಣೆದುರು ನಿಲ್ಲಿಸುತ್ತದೆ. ಹಾಗೆಯೇ ಅಮರಗಿರಿಯ ಆವರಣದಲ್ಲಿ ಕೇರಳ ಶೈಲಿಯ ವರ್ಲಿ ಚಿತ್ತಾರಗಳ ಕೈಚಲಕ, ಒಂದೊಂದು ಚಿತ್ರಗಳಲ್ಲಿ ದೇಶ ಸೈನ್ಯದ ಕುರಿತಾದ ವಿಚಾರಣೆಗಳನ್ನ ಕಾಣಬಹುದಾಗಿದೆ. ಇನ್ನು ದೇಶ ಪೂಜನೆಯ ಅನುಭವವನ್ನ ನೀಡುವಂತಹ ಹನುಮಗಿರಿ ಫೆಬ್ರವರಿ 11 ಲೋಕಾರ್ಪಣೆಗೊಳ್ಳಲಿದೆ.